ಹಾಯ್ ಹಲೋ, ಎಲ್ರಿಗೂ ನಮಸ್ತೆ. ಸೊ ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋನಲ್ಲಿ ನಾನು ತಗೊಂಡಿರೋಂಥ ಒಂದು ಹೊಸ ಮಿಕ್ಸರ್ ಗ್ರೈಂಡರು ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಹಾಗೆ ಅದರ ಒಂದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಇದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿನ ಕೊಡ್ತೀನಿ. ಸೊ ಹಾಗಿದ್ರೆ ನೋಡೋಣ. ನೋಡಿ, ನಾನು ತಗೊಂಡಿರೋಂಥ ಒಂದು ಮಿಕ್ಸರ್ ಗ್ರೈಂಡರ್ ಯಾವುದಂದರೆ ಅದು ಬಟರ್ಫ್ಲೈ ಕಂಪ್ನಿ ತೊಗೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಮೊದಲು ನನ್ನ ಹತ್ರ ಸೆಲ್ಲೋ ಇತ್ತು. ಸೊ ಸೆಲ್ಲೋ ಈ ಸರ್ತಿ ಬೇಡ, ಬೇರೆ ಟ್ರೈ ಮಾಡೋಣ ಅಂತಂದ್ಬಿಟ್ಟು ನಾನು ಬಟರ್ಫ್ಲೈ ತೊಗೊಂಡಿರೋದು. ಸೊ ಇನ್ನೊಂದು ಏನಂದರೆ, ನಾವು ಆನ್ಲೈನಲ್ಲಿ ಶಾಪಿಂಗ್ ಮಾಡಬೇಕಂತಂದರೆ ಸೊ ಮೇನ್ ಬೇಸಿಕ್ಲಿ ನಾವು ಏನು ತಿಳ್ಕೊಳ್ಬೇಕಂತಂದರೆ, ನಾವು ಬರೀ ಒಂದು ಸೈಟಲ್ಲಿ ನೋಡಿಬಿಟ್ಟು ಬುಕ್ ಮಾಡೋದಲ್ಲ. ಅಂದರೆ ಫಾರ್ ಎಕ್ಸಾಂಪಲ್, ಇವಾಗ ನಾನು ಬರೀ ಅಮೆಝಾನಲ್ಲಿ ಮಾತ್ರ ನೋಡೋದಲ್ಲಿ ಆಗಲಿ ಅಥವಾ ಫ್ಲಿಪ್ಕಾರ್ಟಲ್ಲಿ ಮಾತ್ರ ನೋಡೋದಾಗಲಿ ಮಾಡಬಾರ್ದು. ಸೊ ಏನಂತಂದರೆ, ನಾವು ಎಲ್ಲದರಲ್ಲೂ ನೋಡಿಬಿಟ್ಟು ರೇಟ್ನ ಕಂಪೇರ್ ಮಾಡಿಬಿಟ್ಟು ತೊಗೊಂಡ್ರೆ ಬೆಟರ್ ಅಂತ ನನಗನ್ಸುತ್ತೆ. ಬಿಕಾಸ್ ನಾನು ಇವಾಗ ಏನು ತೊಗೊಂಡಿದ್ದೀನೋ ಈ ಒಂದು ಮಿಕ್ಸರ್ ಗ್ರೈಂಡರು, ಸೊ ಇದು ಬಂದು 2500 ನನಗೆ ಅಮೆಝಾನಲ್ಲಿ ಸಿಕ್ಕಿರೋದು. ಬಟ್ ಇದೇ ಸೇಮ್ ಕ್ವಾಲಿಟಿ, ಸೇಮ್ ವ್ಯಾಟು ಆ್ಯಂಡ್ ಸೇಮ್ ಕಂಪ್ನಿ ಪ್ರಾಡಕ್ಟ್ ಏನಂತಂದರೆ ಫ್ಲಿಪ್ಕಾರ್ಟಲ್ಲಿ ಬಂದು 3100 ಸಮಥಿಂಗ್ ಇತ್ತು. ಸೊ ಹಾಗಾಗಿ ನಾನು ಇದನ್ನು ಏನಂದರೆ ಅಮೆಝಾನಲ್ಲಿ ಬುಕ್ ಮಾಡಿದೆ. ಸೊ ಚೆನ್ನಾಗಿದೆ ನೋಡಿ, ಮಾಡೆಲ್ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಇದು ಬೇಸಿಕ್ ಮಾಡೆಲ್ಗಿಂತ ಸ್ವಲ್ಪ ಚಿಕ್ಕದಿದೆ. ಚಿಕ್ಕದಂದರೆ ಪೂರ್ತಿ ಚಿಕ್ಕದಲ್ಲ, ಮೀಡಿಯಂ ಸೈಜಲ್ಲಿದೆ, ಬಟ್ ಹೆವಿ ಇದೆ. ಆ್ಯಕ್ಚುಲಿ ಇದು ಚಿಕ್ಕದಿದ್ದರೂ ಕೂಡ ಹೆವಿ ಇದೆ. ಬಟ್ ಇದು ಬಂದು 750 ವ್ಯಾಟ್ದು, ಮಾಡೆಲ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ನನಗೆ ಇದರಲ್ಲಿ ಏನು ಇಷ್ಟ ಆಯಿತು ಅಂತಂದರೆ, ಸೊ ಇದರ ಒಂದು ಸೌಂಡ್ ತುಂಬ ಸ್ಮೂತ್ ಆಗಿದೆ. ಆ್ಯಕ್ಚುಲಿ ಬಟರ್ಫ್ಲೈದು ಬೇಸಿಕ್ ಮಾಡೆಲ್ ಏನಿದೆ ಅದರಲ್ಲಿ ಸೌಂಡು ತುಂಬಾ ಹೆವಿ ಸೌಂಡು. ಅದನ್ನು ಆನ್ ಮಾಡಿಬಿಟ್ರೆ ಸಾಕು, ಅಕ್ಕಪಕ್ಕ ಇರೋ ಮನೆ ಎಲ್ಲರಿಗೂ ಕೇಳಿಸ್ಬೇಕು, ಆ ಥರ ಸೌಂಡ್ ಇರುತ್ತೆ. ಬಟ್ ಇದು ಹಾಗಲ್ಲ, ತುಂಬ ಸ್ಮೂತ್ ಸೌಂಡು. ಆ್ಯಂಡ್ ರೇಟ್ ಕೂಡ ಅಷ್ಟೇ, ತುಂಬ ಕಡಿಮೆ, 2500 ಮಾತ್ರ. ಪ್ಲಸ್ ಇದಕ್ಕೇನಂದರೆ 4 ಜಾರ್ ಇದೆ. 3 ಜಾರ್ ಬಂದುಬಿಟ್ಟು ನಾರ್ಮಲ್ ನಾವು ಅಕ್ಕಿ ಬೇಳೆ ಎಲ್ಲ ರುಬ್ಕೊಳ್ಳೋದಕ್ಕೆ, ಚಟ್ನಿ ಮಾಡೋದಕ್ಕೆ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನಂತಂದರೆ, ಇದರಲ್ಲಿ ಒಂದು ಜ್ಯೂಸರ್ ಕೂಡ ಕೊಟ್ಟಿದ್ದಾರೆ. ಸೊ ಜ್ಯೂಸರ್ ಕೂಡ ಬಂದಿದೆ ಇದ್ರ ಜೊತೆ. ಇದು ಟೋಟಲ್ ಆಗಿ 4 ಜಾರ್ ಇದೆ ನಮಗೆ. ಸೊ ಬೇಸಿಕ್ ಮಾಡೆಲಲ್ಲಿ ಕೂಡ 4 ಜಾರ್ ಬರುತ್ತೆ, ಬಟ್ ಬೇಸಿಕ್ ಮಾಡೆಲ್ಗೂ ಇದಕ್ಕೂ ಒಂದು 300-400 ಅಷ್ಟೇ ಡಿಫ್ರೆನ್ಸ್ ಆಗೋದು. ಬಟ್ ಒಂದು ನನಗೆ ಏನು ಲೈಕ್ ಆಗುತ್ತೆ ಅಂದರೆ, ಇದರದ್ದು ಸೌಂಡ್ ಮಾತ್ರ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಪ್ರಾಡಕ್ಟು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಾವು ಇನ್ನೊಂದು ಏನು ಗಮನಿಸಬೇಕು ಯಾವಾಗಲೂ ಆನ್ಲೈನ್ ಶಾಪಿಂಗ್ ಮಾಡಿದಾಗ, ಆದಷ್ಟು ನೀವು ನಿಮಗೆ ಡೆಲಿವರಿ ಮಾಡೋಕ್ಕೆ ಬಂದಿರೋ ಡೆಲಿವರಿ ಬಾಯ್ ಹತ್ರನೇ ನೀವು ಅನ್ಬಾಕ್ಸಿಂಗ್ ಮಾಡಿಸ್ಬೇಕಾಗತ್ತೆ. ಬಿಕಾಸ್ ಈ ನಡುವೆ ತುಂಬ ಫ್ರಾಡ್ ಕೇಸಸ್ ಬರ್ತಾ ಇರೋದ್ರಿಂದ, ಆದಷ್ಟು ನೀವು ಅವ್ರ ಕಡೆಯಿಂದನೇ, ಅವ್ರ ಎದುರುಗಡೆನೇ ಓಪನ್ ಮಾಡಿ. ಇಲ್ಲ ನಿಮಗೆ ಆಗಿಲ್ಲ ಅಂತಂದರೆ, ಸೊ ಆಮೇಲೆ ನೀವು ಓಪನ್ ಮಾಡ್ತಿದ್ರೆ ಆ ಬಾಕ್ಸ್ನ, ಸೊ ಖಂಡಿತ ನೀವು ಒಂದು ವಿಡಿಯೋನ ಮಾಡಿಟ್ಕೊಳ್ಳಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ನಾವು ಈಗಿನ ಕಾಲದಲ್ಲಿ ಯಾರನ್ನು ನಂಬೋಕ್ಕಾಗಲ್ಲ. ಸೊ ಆಮೇಲೆ ಏನಾದರೂ ಪ್ರಾಬ್ಲಮ್ ಆದರೆ ನಿಮಗೆ ಒಂದು ಪ್ರೂಫ್ ಅಂತ ಇರುತ್ತೆ. ಸೊ ಹಾಗಾಗಿ ಇವತ್ತು ನಾನು ತೊಗೊಂಡಿರೋಂಥ ಒಂದು ಮಿಕ್ಸರ್ನ ಅನ್ಬಾಕ್ಸಿಂಗ್ ಮಾಡಿ ನಿಮ್ಮ ಎದುರುಗಡೆನೆ ನಾನು ತೋರಿಸ್ತಾ ಇದ್ದೀನಿ. ಸೊ ಮಾಡೆಲ್ ಮಾತ್ರ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ಟಿವಿನಲ್ಲಿ ಕೂಡ ಆ್ಯಡ್ ಬರ್ತಾ ಇದೆ, ನೀವು ನೋಡ್ಬೋದು. ಈಗ ಇದರಲ್ಲೇ ಹಲವಾರು ವಿಧ ಇದೆ ನೋಡಿ. ಇವಾಗ ನಾನು ಇದನ್ನು ಆನ್ ಮಾಡ್ತೀನಿ, ಸೌಂಡು ನೋಡ್ಕೋಬೋದು ನೀವು. ತುಂಬ ಲೈಟ್ ನೋಡಿ, ಗುಯಿ ಅಂತ ನೋಡಿದ್ರಲ್ಲ, ಆ ಸೌಂಡ್ ತುಂಬ ಸ್ಮೂತಾಗಿ ಬರುತ್ತೆ. ಆ್ಯಂಡ್ ಯೂಸ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಚಿಕ್ಕದಾಗಿರೋದನ್ನು ಕ್ಲೀನ್ ಕೂಡ ಚೆನ್ನಾಗಿ ಮಾಡ್ಕೊಳ್ಬೋದು. ಜಾರ್ಗಳು ಕೂಡ ಅಷ್ಟೇ, ತುಂಬ ಚೆನ್ನಾಗಿದೆ, ಹೆವಿ ಆಗಿದೆ. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಐ ಹೋಪ್ ಖಂಡಿತ ನೀವು ಕೂಡ ಟ್ರೈ ಮಾಡ್ಬೋದು. ಆ್ಯಂಡ್ ಇನ್ನೊಂದು ವಿಷಯ ಏನಂತಂದರೆ, ನಿಮಗೆ ನೀವು ತರಿಸಿರೋ ಪ್ರಾಡಕ್ಟ್ ಮೇಲೆ ISI ಮಾರ್ಕ್ ಇದೆಯೋ ಇಲ್ವೋ ಅಂತ ಫಸ್ಟು ಒಂದು ಸರ್ತಿ ಚೆಕ್ ಮಾಡ್ಕೊಂಬಿಡಿ. ಚೆಕ್ ಮಾಡಿಕೊಂಡು ನೆಕ್ಸ್ಟ್ ನೀವು ಅದನ್ನು ಅನ್ಬಾಕ್ಸಿಂಗ್ ಮಾಡ್ಕೊಳ್ಳಿ. ಸೊ ಆವಾಗ ಚೆನ್ನಾಗಿರುತ್ತೆ ಆ್ಯಂಡ್ ಯಾವುದೇ ಪ್ರಾಬ್ಲಮ್ಸು ಬರ